Welcome to Kavyaviharika YouTube channel. Please subscribe. Like and comment and share. Like and comment and share. Thank you. ಏನದು? Elephant. ಓಕೆ. Peacock. ಏನಿದು? Peacock. ಈ ವರ್ಷ ಕೆಂಗೇರಿ ಬಸ್ ಟರ್ಮಿನಲಲ್ಲಿ ರೋಬೋಟಿಕ್ ಆ್ಯನಿಮಲ್ಸ್ ಆ್ಯಂಡ್ ಬರ್ಡ್ಸ್ ಕಾನ್ಸೆಪ್ಟ್ ಮಾಡಿದರು. ಈ ಕಾನ್ಸೆಪ್ಟ್ ಅಂತೂ ನನ್ನ ಮಗಳಿಗೆ ಹೇಳಿ ಮಾಡಿಸ್ದಂಗಿತ್ತು. ಯಾಕಂದರೆ ಎಲ್ಲ ಮಕ್ಳಿಗೂ ಬರ್ಡ್ಸ್ ಆ್ಯಂಡ್ ಆ್ಯನಿಮಲ್ಸ್ ಅಂದರೆ ತುಂಬ ಇಷ್ಟನೇ ಇರುತ್ತೆ. ಅವಳಂತೂ ವೆರೈಟಿ ಆಫ್ ಬರ್ಡ್ಸ್ ನೋಡಿ ತುಂಬ ಖುಷಿಪಟ್ಲು. ಇನ್ಫ್ಯಾಕ್ಟ್ ಅವಳು ಎಲ್ಲ ಬರ್ಡ್ಸ್ದು ವಾಯ್ಸು ಸಹ ಮಿಮಿಕ್ ಮಾಡೋಕ್ಕೆ ಟ್ರೈ ಮಾಡಿದ್ಲು ಮತ್ತು ಅದ್ರದ್ದು ಕಲರ್ ಸಹ ಐಡೆಂಟಿಫೈ ಮಾಡ್ತಾಯಿದ್ಲು. ನನಗಂತೂ ಅವಳಿಗೆ ಸ್ಪೆಂಡ್ ಮಾಡಿ ತೋರಿಸಿ ಸ್ವಲ್ಪ ಟಯರ್ಡ್ನೆಸ್ ಆಗಿದ್ದು ಉಂಟು. ಆದರೆ ಆ ಟಯರ್ಡ್ನೆಸ್ ನನ್ನ ಮಗಳು ಮುಂದೆ, ಅವಳ ಎಂಜಾಯ್ಮೆಂಟ್ ಮುಂದೆ ಅದು ನನಗೆ ಅಷ್ಟು ಕಾಣಿಸ್ಲಿಲ್ಲ. ಮತ್ತು ಎಷ್ಟೊಂದು ಆ್ಯನಿಮಲ್ಸ್ ಬರ್ಡ್ಸ್ ನೋಡ್ತಾ ಮುಂದೆ ಹೋಗ್ತಾ ಏನು ಜಾಸ್ತಿ ಅವರು ಮೇನ್ಲಿ ಈ ಸಲ ಬರ್ಡ್ಸ್ ಮೇಲೆ ಇದು ಕಾನ್ಸಂಟ್ರೇಟ್ ಮಾಡಿದ್ದಾರೆ, ಫೋಕಸ್ ಮಾಡಿದ್ದಾರೆ ಅನಿಸುತ್ತೆ. ಆಮೇಲೆ ಸ್ವಲ್ಪ ಆ್ಯನಿಮಲ್ಸ್ ನೋಡೋಣ ಅಂತ ಇನ್ನು ಮುಂದೆ ಹೋದ್ವಿ. ಆ್ಯನಿಮಲ್ಸಲ್ಲಿ ಜಸ್ಟ್ ಡಿಯರ್ ಮತ್ತು ಆ್ಯನ್ ಎಲಿಫೆಂಟ್ ಇತ್ತು. ಸೊ ಶಿ ಲವ್ಡ್ ಇಟ್ ಟೋಟಲಿ. Very big elephant. ನನ್ನ ಮಗಳು ಅಮ್ಮ ಬಾ ನಾನು ನೀನು ಈ ಥರ ಡ್ಯಾನ್ಸ್ ಮಾಡ್ಕೊಂಡು ಹೋಗೋಣ, ಈ ಥರ ಹಾಪ್ ಲಾ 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 ಅಂತ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ಲು. ನನಗಂತೂ ಅವಳ ಹತ್ರ ನನ್ನ ಹತ್ರ ಮಾಡಿಸಿದಾಗ ನನಗೆ ತುಂಬಾ ಖುಷಿ ಆಗುತ್ತೆ. ಅವಳು ಎಂಜಾಯ್ ಮಾಡ್ತಾ ಇದ್ದಾರೆ, ನಂದು ಅದು ಅಲ್ಟಿಮೇಟ್ ಎಂಜಾಯ್ಮೆಂಟು. ಅವಳು ಆ ಥರ ನನಗೆ ಈ ಥರ ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾರೆ, ನನಗೆ ತುಂಬ ಖುಷಿ ಆಯಿತು. ನಾನು ಆದರೂ ಡ್ಯಾಡಿ ನೋಡು ಅಂದರೆ ಬೇಡ ಬಾ ಅಮ್ಮ ನಾನು ನೀನು ಹೋಗೋಣ ಅಂತ ಹೋದ್ಲು. ಆದರೆ ಈ ಪರ್ಚೇಸಿಂಗ್ ಐಟಮ್ಸ್ ಎಲ್ಲ ಬರುತ್ತಲ್ಲ ಅದು ಸ್ವಲ್ಪ ಹೆಕ್ಟಿಕ್ಕು. ಯಾಕಂದರೆ ಮಕ್ಕಳು ಅದು ಬೇಕು ಇದು ಬೇಕು ಅಂತ ಕೇಳಿ ಸುಮಾರು ಡ್ರಾಮಾ ಅಂತೂ ಮಾಡಿದ್ಲಪ್ಪ. ಅದೆಲ್ಲ ಮನೆಯಲ್ಲಿ
ಅದು ಬೇಡ, ಎತ್ತಿಡು ಅದು ಬೇಡ. ಎತ್ತಿಡು ಬೇರೆ ಅದು ಈಸ್ಕೊಡ್ರಿ. ಹಾ, ಅದಕ್ಕೆ ನಾನು ಅದೇ ಸೆಲೆಕ್ಟ್ ಮಾಡಿದ್ದು. ಪ್ರಿನ್ಸಿ ಇಲ್ಲಿ ಮುದ್ದು ಲುಕ್ಕಿ ಇಲ್ಲಿ. ಪ್ರಿನ್ಸಿ ಇಲ್ಲಿ ಪ್ರಿನ್ಸಿ. ವಿಹಾರಿಕಾಗಂತೂ ಸ್ವಲ್ಪ ಅವ್ರ ಅಪ್ಪನ ಮೇಲೆ ಕೋಪ ಬಂತು. ಅಪ್ಪ ನೀನೇನು ಇಸ್ಕೊಳ್ಳಲ್ಲ, ಹೋಗು, ಡೋಂಟ್ ಟಾಕ್ ವಿತ್ ಮೀ, ನಾನು ಬರಲ್ಲ, ನಾನು ಅಮ್ಮನ ಹತ್ರ ಬರ್ತೀನಿ, ನೀನು ಫೋಟೋ ತೆಗಿಬೇಡ ಅಂತ ಸುಮಾರು ಡ್ರಾಮಾ ಅಂತ ಮಾಡಿದ್ಲಪ್ಪ. ಆಮೇಲೆ ಇಲ್ಲೆಲ್ಲ ಬಂದಿದ್ದು ಒಳಗಡೆಯಿಂದ ಅದು ಗೇಮ್ಸ್ ಎಲ್ಲ ನೋಡಾದ್ಮೇಲೆ ಸ್ವಲ್ಪ ಕೂಲ್ ಡೌನ್ ಆದ್ಲವಳು. ಟ್ವಿಸ್ಟರ್ ಇಷ್ಟ ಇಲ್ಲ? ಇಲ್ಲಿ ಪ್ರಿನ್ಸಿ, ಟ್ವಿಸ್ಟರ್ ಇಷ್ಟ ಇಲ್ಲ ನಿಂಗೆ? ಯಾಕೆ ನಗ್ತಾ ಇಲ್ಲ ನೀನು? ಯಾಕೆ ನಗ್ತಾ ಇಲ್ಲ? ಅಪ್ಪ ಆಡ್ಸುತ್ತೆ, ಫಸ್ಟ್ ಏನಾದ್ರು ತಿನ್ಬೇಕಲ್ಲ ನೀನು, ಆಮೇಲೆ ಅಲ್ಲ ಇದು ಮಾಡಬೇಕು. ಯಾಕೆ ನಗ್ತಾ ಇಲ್ಲ? ಯಾಕೆ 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 ನಕ್ಕಲ್ಲ? ಯಾಕೆ ಬೇಜಾರಾಗಿದ್ಯಾ ನಿನಗೆ? ಏನೋ ಆಡಿಸ್ತಾ ಇಲ್ಲ ಅಂತ? ಆಡಿಸ್ತೀನಿ ಮಾ, ಫಸ್ಟ್ ಏನಾದ್ರು ತಿನ್ಬೇಕು, ಆಮೇಲೆ ಆಟ ಆಡೋದು. ಓಕೆ, ಆಡೋಣ, ಅವೆಲ್ಲ ಆಡೋಣ. ಹೌದು. ಆಯ್ತು, ಆಮೇಲೆ ಹೋದೆ. ಪ್ರಿನ್ಸಿ ನೆಕ್ಸ್ಟ್ ನೀನು ಹೋಗ್ಬೇಕು. Warrior. My baby, it's warrior.
ಆಡಿ ಆಡಿ ಇವತ್ತು ಕಾಲು ನೋವು ಬರುತ್ತೆ ನಿನಗೆ. ವಾಟರ್ ಸ್ವಲ್ಪ ಕೊಡಿ. ವೆರಿ ಗುಡ್. ಬಾಯಿಲೆ ಹೆಂಗಿತ್ತು ಆಟ? ಸೂಪರ್ ಇತ್ತು. ಸೂಪರಾ? ನೈಸ್. ಮೀಟ್ ರಾಧ್ಯ ಬಾಯಿಲಿ ವಿಹಾರಿಕಾ. ಸಾಕು ಸಾಕು ಸಾಕು. ಸಾಕಮ್ಮ, ಕಾಲು ನೋವು ಬರುತ್ತೆ, ಕಾಲು ನೋವು. ಪ್ರಿನ್ಸಿ, ವಾಟರ್ ಗೇಮ್. You like it? ವಾವ್. ಕ್ಲಾಪ್ಸ್ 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 ಕ್ಲಾಪ್ಸ್. ತಿರುಗಿಸಿ ವಿಹಾರಿಕಾ. 1 2 3 ಸ್ಟಾರ್ಟ್. ಹಂಗಿಟ್ಕೋ. ಅಂಕಲ್ ಹೇಳಂಗ್ ಮಾಡು. ಎಸ್ ಸೂಪರ್. ಹಾಗೆ ಹಿಂಗೆ ರಿವರ್ಸ್ ಮಾಡು.